ನೋಡಿ ಸ್ನೇಹಿತರೆ, ಈಗ ನಮ್ಮದು ಬುಲ್ಡಸ್ಕಸ್ ಬೆಂಗಳೂರು 9th. ಸೊ ಅಲ್ಲಿ ನೋಡಿದರೆ ಸ್ಯಾಂಡಿ ಅವನು. ಬಾಯ್ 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 ಅಂಕಲ್. ವಾವ್, ಸ್ಟಾರ್ಟಪ್. ಸೊ ನಾನು ನಿಖಿಲ್ ಬ್ರೋ ಫ್ಯೂಯಲ್ ತುಂಬಿಸಿದ್ದೀವಿ. ಫ್ಯೂಯಲ್ ಬ್ರೋ, ನಿಖಿಲ್ ಬ್ರೋ ಬಂದಿಲ್ಲ. ನಿಖಿಲ್ ಬ್ರೋ ಬಂದಿಲ್ಲ, ಅದೇ ಗೊತ್ತಾಗ್ತಿಲ್ಲ ಬ್ರೋ. ಏನೋ ಸ್ಟಾಪ್ ಮಾಡಿದೀನಿ, ಇಲ್ಲಿ ಸ್ಟಾಪ್ ಮಾಡೋಣ. నేను ఇట్లా వస్తాడేమో అనుకున్నా. ఏది అందుకే ఇది వేసుకునేస్తాను. కొంచెంసేపు అయినంటే నాకు ఎండ కాలే. ಆಕ್ಚುಲಿ ನಾನು ಸರ್ದಾರು ಯೂ-ಟರ್ನ್ ತೆಗಿಬೇಕು ಈ ಸಿಗ್ನಲ್ ಇಂದ. ಬಟ್ ನಾವು ಏನಾಯ್ತಂದ್ರೆ ಸೀದಾ ಹೋಗಿ ರೈಟ್ ತಗೊಂಡ್ಬಿಟ್ಟಿದ್ವಿ. ಸೊ ಹಾಗಾಗಿ ಸ್ವಲ್ಪ ಹಾಗೆ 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 ಲೇಟ್ ಆಯ್ತು. ಸೊ ಇಲ್ಲಿ ಏನೋ ಜಾಮು. ನಮ್ ಬೈರ ನೋಡಿ ಬ್ಯೂಟಿಫುಲ್ ಇದೆ. ಅದು ನಿಖಿಲ್ ಜೊತೆ ಬ್ರೋಗೆ ಸಕ್ಕತ್ತ ಸೂಟ್ ಆಗಿದೆ. ನೀವೇ ನೋಡ್ಬೋದು. ಒಂದು ಕ್ಲೋಸ್ ಲುಕ್ ತಗೊಂಡು ಹೋಗ್ತೀನಿ ನೋಡಿ. ಪ್ರಜ್ವಲ್ ಬ್ರೋ, ವಾವ್ ನೋಡಿ ಫ್ರೆಂಡ್ಸ್, ಇಷ್ಟು ತನಕ ಫುಲ್ ಸಿಕ್ಕಾಪಟ್ಟೆ ಸೆಕೆ ಅಂಡ್ ಬಿಸಿಲು ಹೊಡಿತಿದೆ. ಬಟ್ ಏನೋ ಈ ತುಮಕೂರು ರೋಡ್ ಬಂದಿದ ತಕ್ಷಣ ಫುಲ್ ಒಂದ್ಸಾರಿ ಕ್ಲೈಮೇಟ್ ಫುಲ್ ಚೇಂಜ್ ಆಗ್ಬಿಟ್ಟಿದೆ. ಬ್ಯೂಟಿಫುಲ್. ಆಹಾ, ಓಹೋ, ಆಹಾ. ಬ್ರೇಕ್ ತಗೊಂಡಿದೀವಿ. ಏನಂದ್ರೆ ಲೈಕ್ ಫುಲ್ಲು ನನಗೆ ಡಿಹೈಡ್ರೇಷನ್ ಆಯ್ತು. ಅದಕ್ಕೆ ಒಂದು ತಂಡಗೆ ಒಂದು ಮಿರಿಂಡಾ ಕೊಟ್ಬಿಟ್ಟು ಈಗ 123 ಚಿತ್ರದುರ್ಗ ಐತೆ, ನಾನ್ ಸ್ಟಾಪ್ ಹೊಡಿತಿದೀವಿ. ಅಲ್ಲೇ ಒಂದೇ ಒಂದು ಬ್ರೇಕ್, ಆಮೇಲೆ ಚಿತ್ರದುರ್ಗನಲ್ಲಿ ಒಂದು ಬ್ರೇಕ್ ಅಷ್ಟೇ. ಸೀರಾ 35 ಟೈಮು ಮೋಸ್ಟ್ಲಿ ಇರ್ಬೋದು. ನೋಡ್ತಿದ್ರೆ ಒಂದು 6.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರಿನ್. ನೋಡಿ ಬ್ಯಾಕ್ಗ್ರೌಂಡು ಫುಲ್ ಇಲ್ಲೆಲ್ಲ ನೀವು ನೋಡ್ಬೋದು ಬಿಲ್ಡು. ಇಲ್ಲಿ ನಮ್ಮ ಪ್ರಜ್ವಲ್ ಬ್ರೋ ಆ್ಯಂಡ್ ನಿಖಿಲ್ ಬ್ರೋ ಎಲ್ಲ ಇಲ್ಲಿ ಬಂದು ಮಿಸ್ಟರ್ ಸರ್ದಾರ್ ಈಸ್ ಕಮಿಂಗ್ ಆನ್ ದ ವೇ. ನಾನು ಬರ್ತೀನಿ ನೋಡು. ಸೊ ಹಾಗಾಗಿ ನಾವು ವೇಟ್ ಮಾಡ್ತಾ ಇದ್ದೀವಿ. ಸೊ ಅಂಟಿಲ್ ಅವ್ರು ಬರೋ ತನಕ ನಾವು ಈ ವ್ಯೂನ ಎಂಜಾಯ್ ಮಾಡ್ತಾ ಇದ್ದೀವಿ. ಚಿತ್ರದುರ್ಗದಲ್ಲಿ ಯಾವ ಥರ ಇದೆ ಅಂತ ನೋಡಿ ಸ್ನೇಹಿತರೆ. ವ್ಯೂ ಹೇಗಿದೆ? ಚಿತ್ರದುರ್ಗದಲ್ಲಿ ಅಲ್ಟಿಮೇಟ್ ಆಗಿದೆ. ನಾವು ಎಲ್ಲ ಊಸ್ತಾಗ್ಬಿಟ್ಟಿದ್ದೀವಿ. ಅದೆಲ್ಲೋ ಒಂದಿಷ್ಟೇ ಪುಡಿಗಾಸಷ್ಟು ಮಳೆ ಬಂದ್ಬಿಡ್ತು ಜೋರಾಗಿ ಅಂತ ನಿಂತ್ಕೊಂಡ್ರೆ ಈ ಬಡ್ಡಿ ಮಗ ನೋಡಿದ್ರೆ ಹೊಡ್ಕೊಂಡು ಬಂದ್ಬಿಡಿ ಏನಾಗಲಿ ಸ್ಪೀಡಾಗೆ. ಬಟ್ ಸ್ಟಿಲ್ ವಿ ಆರ್ ಹಿಯರ್ ಆ್ಯಂಡ್ ನೌ ವಿ ಆರ್ ವೇಟಿಂಗ್ ಫಾರ್ ಸರ್ದಾರ್ ಬರ್ಲಿ ಅಂತ. ನಾನು ಆಲ್ಮೋಸ್ಟ್ ಶಿವಮೊಗ್ಗ ಹೌದು ಹುಲಿಯಾ. ಲಕ್ಕಿಯಾಗಿ ಎಷ್ಟು 1 2 3 4 ನಾವು ಈ ಪೆಟ್ರೋಲ್ ಬಂಕ್ಸ್ ಎಲ್ಲ ಹುಡುಕಿದ ಮೇಲೆ ಇದು ಒಂದು ಸಿಕ್ತು ಈ ಪೆಟ್ರೋಲ್ ಬಂಕ್ನಲ್ಲಿ. ಸೊ ಅಲ್ಲಿದ್ದು ನೋಡಿ ಮುಂಬಾಗೆ ಈಗ 1 ಲೀಟ್ರ್ ಸಿಕ್ತು. ಸೊ ಹಾಕ್ಬಿಟ್ಟಿದ್ದೀನಿ. ಏನೋ ಒಂದು ಸ್ವಲ್ಪ ಟೆನ್ಷನ್ ಕಡಿಮೆ ಆಯಿತು. ಸೊ ಫೈನಲ್ ಆಗಿ ಒಂದು ಡೈರೆಕ್ಟಾಗಿ ಹೋಗಿ ಮಾಡೋಣ. ಇವತ್ತು ಭುವನ್ದೇ ಸ್ಪಾನ್ಸರ್. ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ಗಾಡಿ ಕೈ ಕೊಟ್ಟು ಫುಲ್ಲಾಗಿ ಕೈ ಕೊಟ್ಟಿಲ್ಲ, ಕೊಡೋದು ಬೇಡ ಪಾಪ. ನಾನು ಹೊಡೆದ ತಡ್ಕೊಂತಿರೋದೇ ಇಷ್ಟು ವರ್ಷ. ಸೊ ಭುವನ್ ಲೇಟಾಗಿ ಬಂದೇನೆ. ಇವಾಗ ನಾವೇನು ಮಾಡ್ತಾ ಇಲ್ಲ, ಎಲ್ಲೆಲ್ಲಿಗೂ ಹೋಗ್ಬೇಕು ಅಂತ ಅನ್ಕೊಂಡಿದ್ವಿ. ಸೊ ಶಿವಮೊಗ್ಗಕ್ಕೆ ಇವತ್ತು ಲೇಟಾಗಿ ರೀಚ್ ಆಗೋಣ. ಪೊನ್ನಿನ್ ಸೆಲ್ವನ್ ಊಟ ಮಾಡ್ಕೊಂಡು 100 ml ಬಿಯರ್ ಇದೆಲ್ಲ ಹಾಫ್ ಸ್ಪಾನ್ಸರ್ಶಿಪ್, ಫುಲ್ ಸ್ಪಾನ್ಸರ್ಶಿಪ್ ಉಂಡಲ್ಲ. ಸೊ ಓಕೆ, ನಾವು ನಾಳೆ ಸಿಗ್ತೀನಿ. ಸೊ ಸ್ನೇಹಿತರೆ, ಈಗ ಆಲ್ಮೋಸ್ಟ್ 11 ಆಗ್ತಿದೆ. ಇನ್ನೊಂದು 4 ಕಿಲೋಮೀಟರ್ಸ್ ಇದೆ ನಾವು ಶಿವಮೊಗ್ಗ ರೀಚ್ ಆಗೋಕ್ಕೆ. ಆ್ಯಂಡ್ ಅಲ್ಲಿ ನಮಗೆ ರೂಮ್ಸ್ ಎಲ್ಲ ಸೆಟ್ ಆಯಿತು. ಸೊ ಹಾಗಾಗಿ ನಾವು ಒಂದು 10 ಮಿನಿಟ್ಸ್ನಲ್ಲಿ ರೀಚ್ ಆಗ್ತೀವಿ. ಸೊ ಈಗೆಲ್ಲ ಗಾಡಿನ ಓಡಿಸ್ಬಿಟ್ಟಿದ್ದೀನಿ. ಈಗ ಹಿಮಾಲಯನು ನಾನು ಇಂಟರ್ಸೆಪ್ಟರ್ಗೆ ಮುಂಚೆ ಹಿಮಾಲಯನ್ಗೆ ಹೋಗೋಣ ಅಂತ ಇದ್ದೆ. ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಶಿವಮೊಗ್ಗಗೆ ರೀಚ್ ಆಯಿತು. ಕಾಲೇಜ್ ಇದು. ವಾ, ಶಿವಮೊಗ್ಗದಲ್ಲಿ ನೈಟ್ ಹೆಂಗಿದೆ ನೋಡಿ. ವಾ, ಇದು ಯಾವುದೋ ದೇವಸ್ಥಾನ, ಶ್ರೀ ಮಲ್ಲೇಶ್ವರ ಅಂತ ಇದೆ. ವಾವ್, ಸೂಪರ್ ಇದೆ ಶಿವಮೊಗ್ಗ, ಸಕ್ಕತ್ತ ಇದೆ. ಸೂಪರ್ ಇದೆ ಬ್ರೋ, ಶಿವಮೊಗ್ಗ ಸೂಪರ್ ಇದೆ. ಫಸ್ಟ್ ಟೈಮ್ ಬ್ರೋ. ವಾವ್, ಅದೇ ಓಕೆ. ಓಹೋ, ನೋಡಿ ಫ್ರೆಂಡ್ಸ್, ಗಾಂಧಿ ಪಾರ್ಕ್ ಅಂತ. ವಾವ್, ನೈಟೇ ಹಿಂಗಿದ್ರೆ ಮತ್ತೆ ಫುಲ್ಲು ಈಗ ಎಲ್ಲರೂ ಮನೆಗೆ ಹೊರಟೋಗಿದ್ರು ಕೆಲಸ ಮಾಡಿಕೊಂಡು. ಬಟ್ ಇದ್ಯಾವುದೋ ರಾಷ್ಟ್ರೀಯ ಅಂತ ಇದೆ. ವಾವ್, ಏನಿದು ಹಿಂಗಿದೆ ಯಪ್ಪ ಸ್ವಾಮಿ.
ಶಿಕಾರಿಪುರ. ಏನ್ ಬ್ರಾಡ್ ಇದೆ ನೋಡಿ ಸ್ನೇಹಿತರೆ, ನಿಜವಾಗೂ ಎಷ್ಟು ಬ್ರಾಡ್ ಇದೆ ನೋಡಿ ರೋಡ್ಸು. ಇದೇ ಬೆಂಗಳೂರಿನಲ್ಲಿ ಈ ತರ ಸಿಗತ್ತಾ? ಡ್ಯಾಮ್. ಹೇಳ್ ಬ್ರೋ. ಹಾ ಹಾ. ಬ್ರೋ ಎಷ್ಟು ಬ್ರಾಡ್ ಇದೆ ಬ್ರೋ ರೋಡ್ಸ್. ಇದು ಬೆಂಗಳೂರಿನಲ್ಲಿ ಈ ತರ ಎಲ್ಲ ಇಲ್ಲ. ಎಷ್ಟು ಫುಲ್ಲು ಕಂಜೆಸ್ಟೆಡ್ ಪ್ಲೇಸು. ಶಿವಮೊಗ್ಗದಲ್ಲಿ ಹೆಂಗಿದೆ ನೋಡಿ ಮನೆಗಳು. ಎಷ್ಟು ಬ್ರಾಡ್ ಇದೆ ನೋಡಿ. ಎಷ್ಟು ಐ ಮೀನ್ ಇಲ್ಲಿ ನೋಡಿ ಒಂದೊಂದು ಏರಿಯಾ ಫ್ರೀ ಇದೆ. ಯಾವ ತಲೆ ಕೆಡ್ಸ್ಕೋದಕ್ಕೂ ಐ ಮೀನ್ ತುಂಬ ಟ್ರಾಫಿಕ್ ಆಗಿದ್ರು ತೊಂದರೆ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಪೀಸ್ಫುಲ್ ಇದೆ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಹರಿನ್. ಈಗ ಫುಲ್ಲು ರೆಡಿ ಆಯಿತು. ಈ ಪ್ಲೇಸ್ನಿಂದ ಸ್ವಲ್ಪ ನಾನು ಪ್ರಜ್ವಲ್ ಬ್ರೋ ಬೋನ್ ಗಾಡಿ ತಗೊಂಡಿದ್ದೀವಿ. ಸೊ ಹಾಗಾಗಿ ಸೀದಾ ಹೋಗಿ ಫುಲ್ಲು ಹೊಟ್ಟೆ ತುಂಬ ತಿಂದ್ಬಿಟ್ಟು ನಿಖಿಲ್ ಬ್ರೋ ಮನೆಗೆ ಹೋಗಿ ಚಿಕ್ಕಮಗಳೂರು ಬಂಗಾರಿ ನೋಡೋಣ ಅಂತ ಹೋಗಬೇಕು. ಸೊ ಬ್ಯೂಟಿಫುಲ್ ಇದೆ ಶಿವಮೊಗ್ಗ, ಕ್ಲೈಮೇಟು ಚೆನ್ನಾಗಿದೆ. ಈಗ ಹೊರಟೋಗ್ತಿದ್ದೀವಿ. ಅಯ್ಯಯ್ಯೋ, ಬರ್ತಾನೆ ಇದ್ದಾರೆ ನೋಡಿ ಅವರು. ಹಾ, ಇಲ್ಲೇ ಮಾಡ್ಬೋದು.